ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ಅದಕ್ಕೆ ನೀವು ಪರ್ಮಿಷನ್ ಕೊಟ್ರೆ ಅಮ್ಮನ ಒಂದೇ ಒಂದ್ಸಲಿ ತಪ್ಕೋಬೋದಾ? ಅದಕ್ಕೆ ಅಯ್ಯೋ ನನ್ನ ಕಂದ. ಅಮ್ಮ ಅಮ್ಮ ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ. ನೀನ್ ನಮ್ಮ ತಾಯಿ ಅಂತ ಗೊತ್ತಿಲ್ಲದೆ ನಿನ್ ಜೊತೆ ಹೇಗೇಗೋ ನಡ್ಕೊಂಡಿದ್ದೀನಿ, ಏನೇನೋ ಮಾತಾಡ್ಬಿಟ್ಟಿದ್ದೀನಿ. ದಯವಿಟ್ಟು ನನ್ನ ಕ್ಷಮಿಸಮ್ಮ. ಅಯ್ಯೋ ಇಲ್ಲ ಕಂದ, ನೀವೆಲ್ಲ ನನ್ ಮಗ ಶಿವನ್ ನೆರಳಲ್ಲಿ ಬೆಳೆದಿರೋರು. ನೀವ್ ಯಾವತ್ತೂ ತಪ್ಪು ಮಾಡಕ್ಕಿಲ್ಲ. ಹಂಗೆಲ್ಲ ಹೇಳ್ಬೇಡವಾ, ಹಂಗೆಲ್ಲ ಹೇಳ್ಬೇಡ. ಅಮ್ಮ ಥೇಟ್ ನಮ್ಮನೆ ಫೋಟೋಲಿರೋ ಮಾಕಳವನ್ ತರನೇ ಕಾಣ್ತಾ ಇದ್ಯಾ. ಎಲ್ಲಾ ಮಕ್ಳಿಗೂ ಅವ್ರವ್ರ ತಾಯಿ ಅಂದ್ರು ದೇವಿ ತರನೇ ಕಾಣಿಸೋದು. ಅಮ್ಮ ನಾನು ನಿಂಗೇನೋ ಒಂದು ಹೇಳ್ತೀನಿ. ನಾನೇನೋ ನಿನ್ನ ಒಪ್ಕೊಂಡಿದ್ದೀನಿ, ಆದರೆ ಬೇರೆ ಯಾರು ನಿನ್ನ ಒಪ್ಕೊಂಡಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಎಲ್ಲರೂ ಒಂದಲ್ಲ ಒಂದಿನ ನಿನ್ನ ಖಂಡಿತ ಒಪ್ಕೊಂಡೇ ಒಪ್ಕೋತಾರೆ. ಅವರೆಲ್ಲ ನಿನ್ನ ಬಗ್ಗೆ ಕೇಳಿದಾರಷ್ಟೇ. ಆದರೆ ನಿನ್ನ ಜೊತೆ ಇದ್ದು ಸ್ವತಃ ನಿನ್ನ ಪ್ರೀತಿನ ಅನುಭವಿಸಿರೋಳು ನಾನೊಬ್ಳೆ. ಅದಕ್ಕೆ ನಂಗೆ ನೀನೇನು ಅಂತ ಗೊತ್ತು. ನಾನು ನಿನ್ನ ಒಪ್ಕೊಂಡಿದ್ದೀನಿ. ಇನ್ನು ಮುಂದೆ ಅವ್ರ ಜೊತೆನೂ ಎಲ್ಲ ಇರ್ತೀಯಲ್ಲ, ಅವ್ರಿಗೂ ನೀನು ಏನು ಅಂತ ಅರ್ಥ ಆಗತ್ತೆ. ಖಂಡಿತ ಒಂದಲ್ಲ ಒಂದಿನ ಒಪ್ಕೊಂಡೇ ಒಪ್ಕೋತಾರಮ್ಮ. ಅದು ಅಲ್ಲದೆ ಇನ್ನೊಂದು ಮಾತಮ್ಮ, ಅಣ್ಣ ನಿನ್ನ ಜೊತೆ ಸ್ವಲ್ಪ ಖಾರವಾಗಿ ಮಾತಾಡ್ತಾನೆ ಅಂತ ಬೇಜಾರು ಮಾಡ್ಕೋಬೇಡ. ನೀನು ನಮ್ಮ ಮನೇನ ಅದು ಯಾಕೆ ಬಿಟ್ಟು ಹೋದೆ ಅಂತ ನಂಗೆ ಗೊತ್ತಿಲ್ಲ, ನಾನು ಕೇಳೋದೂ ಇಲ್ಲ. ಆದರೆ ನೀ ಹೋದ್ಮೇಲೆ ನಮಗೆಲ್ಲ ತುಂಬಾ ತೊಂದರೆ ಆಯಿತು. ಆದರೆ ಅದು ಯಾವ ತೊಂದರೆನೂ ನಮಗೆ ಸೋಗದೆ ಇರೋ ಹಾಗೆ ಅಣ್ಣ ತುಂಬ ಜೋಪಾನವಾಗಿ ಬೆಳೆಸಿದ್ದಾನೆ. ನಾವೆಲ್ಲರೂ ಅಣ್ಣನ ನೆರಳಲ್ಲೇ ಬೆಳೆದಿದ್ದೀವಮ್ಮ. ಆದರೆ ಆ ಎಲ್ಲ ತೊಂದರೆನೂ ಅಣ್ಣನೇ ಅನುಭವಿಸಿದ್ದಾನೆ. ತುಂಬ ಕಷ್ಟಪಟ್ಟಿದ್ದಾನಮ್ಮ. ಅದಕ್ಕೆ ನಿನ್ನ ಮೇಲೆ ಸ್ವಲ್ಪ ಸಿಟ್ಟಿರ್ಬೋದೇನೋ, ಸ್ವಲ್ಪ ಖಾರವಾಗಿ ಮಾತಾಡ್ತಾನೆ. ನೀನು ಅದಕ್ಕೇನು ಬೇಜಾರು ಮಾಡ್ಕೋಬೇಡ. ಅವನಿಗೂ ಒಂದಲ್ಲ ಒಂದಿನ ಅರ್ಥ ಆಗತ್ತೆ, ಎಲ್ಲ ಸರಿ ಹೋಗತ್ತಮ್ಮ. ಇಲ್ಲ ಕಂದ, ಖಂಡಿತ ಇಲ್ಲ. ನೋಡಿದ್ರ ಅತ್ತೆ, ನಿಮ್ಮ ಮಗಳು ಲೋಕಜ್ಞಾನಿ ಆಗ್ಬಿಟ್ಟಿದ್ದಾಳೆ. ಪಾರು, ಎಷ್ಟೇ ಆಗ್ಲಿ ಇವಳು ನನ್ನ ಕಂದ. ನನಗೆ ಶಾಸ್ತ್ರಕ್ಕೆ ಹೂ ತರೋದಕ್ಕೆ ಹೇಳಿದ್ದಾರೆ, ನಾನು ಹೋಗಿ ತಂದುಬಿಡ್ತೀನಿ. ನನ್ನ ಮಗ ಶಿವನ್ ಮದುವೆ ಅಂತೂ ನಾನು ನೋಡಕ್ಕಾಗ್ಲಿಲ್ಲ. ಇನ್ನಿಬ್ರು ಹೆಣ್ಮಕ್ಳ ಮದುವೆನ ನಾನು ಕದ್ದು ಮುಚ್ಚಿ ನೋಡಂಗಾಯ್ತು. ಆದ್ರೆ ನನ್ನ ದೊಡ್ಡ ಮಗಳು ರತ್ನನ್ ಮದುವೆ ಜೊತೆ ಆಗಿತ್ತು. ಎಲ್ಲಾ ಶಾಸ್ತ್ರನು ನೋಡಂಗ್ ಮಾಡ್ದೆಲ್ಲವ ಮಕ್ಕಳವ. ಆದ್ರೆ ಹೆತ್ತು ಮಕ್ಕಳ ಮದುವೆನ ಕದ್ದು ಮುಚ್ಚಿ ನೋಡಂಗ್ ಮಾಡದ್ನಲ್ಲ ಆ ವೀರಭದ್ರ, ಆ ಪಾಪಿ ತನ್ನ ತಪ್ಪನ್ನೆಲ್ಲ ಒಪ್ಕೊಂಡು ನಿನ್ ಪಾದಕ್ಕೆ ಬಂದು ಬೀಳಂಗ್ ಮಾಡವ. ಇದು ನನ್ನ ಆಸೆ ತಾಯಿ. ಅಲ್ಲ ದಣಿ, ನಾವು ಮದುವೆಗೆ ಬೋಲ್ಡ್ ಹಾಕ್ಸಿದೀವಲ್ಲ, ಆ ಬೋಲ್ಡ್ನಾಗೆ ಆ ಕಿತ್ತೋದು ನನ್ನ ಮಕ್ಕಳು ಗೊರ್ಕೆ ಗೋಡಂಬಿ ಆ ಮಾಲಪ್ಪಣ್ಣನ ಹೆಸರು ಹಾಕಿಸ್ಬಿಟ್ಟವ್ರೆ. ಇರಲಿ ಬಿಡೋ, ಊರೆಲ್ಲ ಗಂಡಂದ್ರು ಉಡೋದಕ್ಕೆ ಸೀರೆ ಇಲ್ಲ ಅಂತ ಅನ್ನೋ ಜನ ಅವರು. ಅಂಥವ್ರ ಹೆಸರನ್ನ ಬೋರ್ಡಲ್ಲಿ ಹಾಕ್ಸಿದ್ರೆ ಶಿವು ಖುಷಿ ಪಡ್ತಾನೆ.
ನನ್ನ ಮೇಲೆ ನಂಬಿಕೆ ಇನ್ನೂ ಜಾಸ್ತಿ ಆಗುತ್ತೆ. ನನಗೂ ಅದೇ ಅಲ್ವೇನೋ ಬೇಕಾಗಿರೋದು. ಅದೇ ದಣಿ. ಅಯ್ಯಯ್ಯೋ, ನಮ್ಮ ದಣಿಗಳು ಹೋಗಿ ಹೋಗಿ ಈ ಅಮ್ಮನ ಕಾಲಕ್ಕೆ ಬಿದ್ದವರಲ್ಲ. ದಣಿಗಳೇ, ಏ ವೀರಭದ್ರ, ಇನ್ನೂ ನೀ ನನ್ನ ಕಾಲಿಗೆ ಬೀಳೋ ಹೊತ್ತು ದೂರ ಇದೆ. ಏಳ್ಮೇಲೆ ಯಾರು ನೋಡ್ಲಿಲ್ವೇನೋ? ಯಾರು ನೋಡಿಲ್ಲ. ಅಯ್ಯಯ್ಯೋ, ಸೋಮೇಗೌಡ್ರು ಯಾಕೆ ನೋಡ್ಬಿಟ್ರು? ಅಯ್ಯಯ್ಯೋ ಅಯ್ಯಯ್ಯೋ, ವೀರಭದ್ರಯ್ಯನವರು ಶಿವಣ್ಣ ಅವ್ರ ಅಮ್ಮನ ಕಾಲಿಗೆ ಬಿದ್ಬಿಟ್ರು. ಹಿಡ್ಕೊ ಹೋಗ್ಯೋ. ಗೌಡ್ರೆ, ವೀರಭದ್ರ, ಬರೀ ಇವತ್ತು ನನ್ನ ಕಾಲಿಗೆ ಬಿದ್ದಿದ್ದ ಸುದ್ದಿ ಹೊರಗಡೆ ಹೋಯ್ತು ಅಂತಲೇ ಇಷ್ಟೊಂದು ಗಾಬರಿ ಆಗಿದೆಯಲ್ಲ. ಇನ್ನು ಊರ್ ಜನರ ಮುಂದೆ ನಿನ್ನ ಮುಖವಾಡ ಕಳಚಿ ನನ್ನ ಕಾಲಿಗೆ ಬೀಳ್ತಿಯಲ್ಲ, ಅವಾಗೇನಾಗತ್ತೆ ನಿನಗೆ? ಗೌಡ್ರೆ ಒಂದ್ಸತಿ ತಡ್ಕೊಳ್ಳಿ. ಏನ್ ಗೌಡ್ರೆ, ಒಳ್ಳೆ ಸಣ್ಣ ಮಗಿ ಆಡ್ದಂಗೆ ಆಡ್ತೀರಾ ನೋಡಿ. ಈ ವಿಷಯನ ಯಾರಿಗೂ ಹೇಳ್ಬೇಡಿ. ಯಾವ ವಿಷಯ? ನೀವ್ಯಾರು? ನಾನ್ಯಾರು ಗೊತ್ತಾಯ್ತಿಲ್ಲ. ಹಂಗೆ ಅಂತೀರಾ ಅಂದರೆ ಈ ವಿಷಯ ನಿಮಗೆ ಗೊತ್ತೇ ಇಲ್ಲ, ನಾನು ಏನೂ ನೋಡೇ ಇಲ್ಲ ಅಂತ ಹೇಳ್ತಿದ್ದೀರಾ ಅನ್ನಿ. ಗೋಡೆ ಬಾತೆ, ಇದು ನಮ್ಮ ಗೌಡ್ರು ಅಂದರೆ ನೀವೇ. ತಣ್ಕಳೆ, ನೀವೇನು ಯೋಚನೆ ಮಾಡಬೇಡಿ. ಗೌಡ್ರು ಸುಮ್ಕೆ ತಮಾಷೆಗೆ ಹೇಳೋರೆ. ಬನ್ನಿ ನೀವು. ಕೈ ಯಾಕೋ ಎತ್ತಕ್ಕೆ ಆಗ್ತಿಲ್ಲ. ಇರಿ ತೈಲ ತತ್ತೀನಿ. ನಮ್ಮ ಮನೆ ದೀಪ ಅಣ್ಣಯ್ಯ, ನಮ್ಮೊಡಲ ಜೀವ